which is managed by Balaji and you know, our Rotarian Kel Srinivasan Reddy. We saved 52 people on that time. We went, we met people, we have educated them, and we have given medicines to them, and we try to do it. The same ambulance has been given to V Meadow Services, and I am proud to say that as a businessman, that ambulance service is going to pay back 10,000 rupees every month for us to do the projects in our team. ಅದನ್ನ ಈಗ ಪಟ್ಟಣ ಪ್ರದೇಶದಲ್ಲಿ ಮಾಡಿ ಅವರೆಲ್ಲ ನಾವು ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀವಿ. ನಾವು ಎಷ್ಟು ಜನ ಕ್ಲಬ್ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟು ಜನ ನಮ್ಮ ರೋಟರಿ ಕಮ್ಯುನಿಟಿ ಕಾಪ್ಸ್ ನ ನಾವು ಮಾಡ್ಕೊಳ್ತೀವಿ ಅಷ್ಟು ನಮ್ಗೆ ಶಕ್ತಿ ಬರುತ್ತೆ ಅಂತ ಒಂದು ಮಾತು ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಐ ರಿಕ್ವೆಸ್ಟ್ ಆಲ್ ದಿ ಕ್ಲಬ್. 3192 ಗವರ್ನರ್ ಆದಂಥ ನಾನು ಮಹದೇವಪ್ಪ ಸರ್ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಆಸರೆ ಕಾರ್ಯಕ್ರಮನ ನಾವು ಇವತ್ತಿನ ದಿವಸ ಲಾಂಚ್ ಮಾಡ್ತಾ ಇದ್ದೀವಿ. ಮೇನ್ ಉದ್ದೇಶ ಏನಪ್ಪ ಅಂತಂದರೆ, ಈಗ ನಮ್ಮ ಹಿರಿಯರು ಮನೆಯಲ್ಲಿ ಅವ್ರ ತಂದೆ ತಾಯಿ ಹಿರಿಯರು ಇರ್ತಾರೆ, ಮಕ್ಕಳು ಬೇರೆ ದೇಶದಲ್ಲಿ ಹೋಗ್ತಾ ಇರ್ಬೋದು ಅಥವಾ ಬೇರೆ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಈ ಒಂದು ಸಂಸಾರಕ್ಕೆ ಒಂದು ನಾವು ಜೊತೆಯಲ್ಲಿ ನಿಂತ್ಕೊಳ್ಳೋಣ ಅನ್ನೋ ಉದ್ದೇಶದಲ್ಲಿ ಏನಾದರೂ ಅವ್ರ ಹೆಲ್ತ್ ಎಮರ್ಜೆನ್ಸಿ ಆದಾಗ ಅವ್ರಿಗೆ ಒಂದು 20 ನಿಮಿಷ ಅಥವಾ 25 ನಿಮಿಷದಲ್ಲಿ ಅವ್ರಿಗೆ ಒಂದು ಸುರಕ್ಷಿತವಾದ ಒಂದು ಆಸ್ಪತ್ರೆ ಸೇರಿಸುವಂಥ ಒಂದು ಕೆಲಸನ ನಾವು ಮಾಡೋ ಒಂದು ಉದ್ದೇಶದಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ. ಈಗಾಗಲೇ ಈ ಕಾರ್ಯಕ್ರಮ ವಿದ್ಯಾರಣ್ಯಪುರ ಸಂಸ್ಥೆಯಿಂದ ಮಾಡಿ ನಾವೀಗ ಒಂದು ಒಳ್ಳೆಯ ಒಂದು ಹೆಸರು ತಗೊಂಡಿದ್ದಾರೆ. ಅದೇ ವಿದ್ಯಾರಣ್ಯಪುರದಲ್ಲಾದಂಥ ಈ ಒಂದು ಕಾರ್ಯಕ್ರಮನ ಈಗ ಆಸರೆ ಅನ್ನೋ ಹೆಸರಲ್ಲಿ ಇಡೀ ಡಿಸ್ಟ್ರಿಕ್ಟ್ 3192 ನಾವು ಮಾಡೋ ಉದ್ದೇಶ ಇದೆ. ಇದರಿಂದ ರೋಟ್ರಿ ಕೂಡ ಫಲ ಒಂದು ಸಿಗುತ್ತೆ, ಮತ್ತು ಜನಕ್ಕೆ ರೋಟ್ರಿ ಹತ್ತಿರ ಆಗೋ ಅನ್ನೋ ಉದ್ದೇಶದಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಜೊತೆಗೆ ಹಿರಿಯರಾದಂಥವ್ರಿಗೆ ನಾವು ಜೊತೆಯಾಗಿ ನಿಮ್ಮ ಮಕ್ಕಳು ಆಸರೆ ಟ್ಯಾಗ್ಲೈನಲ್ಲಿ ನಿಮ್ಮ ಮಕ್ಕಳು ಅಂತ ನಾವು ಏನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಧ್ಯಮ ಮಿತ್ರರಿಂದ ನಮಗೆ ಇದನ್ನು ತುಂಬ ಜನ ಇದನ್ನು ತಲುಪಿಸಿ ಅವರಿಗೆ ಇದರ ಒಂದು ಆಶ್ರಯ ಪಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು ನಾನು ಇವತ್ತು ನಿಮ್ಮ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತೀನಿ ಅಂತಂದರೆ, ಈಗ ನಾವು ಹಿರಿಯರಾದಂಥ ಒಂದು ನಮ್ಮ ವಯಸ್ಕರಾದಂಥ ನಮ್ಮ ಓಲ್ಡ್ ಏಜ್ ಕಪ್ಲು ಯಾರಿರ್ತಾರೆ ಅವ್ರಿಗೆ ನಾವು ಒಂದು ಆಸರೆಯಾಗಿ ನಿಂತ್ಕೊಳ್ಬೇಕು ಅನ್ನೋ ಉದ್ದೇಶ. ಯಾರೇ ಒಂದು ಎಮರ್ಜೆನ್ಸಿ ಹೆಲ್ತ್ ಎಮರ್ಜೆನ್ಸಿ ಆದಾಗ ಯಾವುದೇ ತೊಂದರೆಗೊಳಗಾಗ್ದಂಗೆ ಸುರಕ್ಷಿತವಾಗಿ ಆಸ್ಪತ್ರೆ ಸೇರಿ ಅವರ ಒಂದು ಸೇವೆ ಮಾಡುವಂಥ ಒಂದು ಜವಾಬ್ದಾರಿನ ತಗೊಂಡು ಈ ಕಾರ್ಯಕ್ರಮ ನಾವು ಮಾಡ್ತೀವಿ. ಅದು ಬೆಂಗಳೂರು ಅರ್ಧ ಭಾಗದಿಂದ ಶ್ರೀರಂಗಪಟ್ಟಣ ಮತ್ತು ಅಪ್ ಟು ಪಾವಗಡವರೆಗೂ ನಮ್ಮ ಜಿಲ್ಲೆ ಇದೆ. ಒಟ್ಟು 96 ಕ್ಲಬ್ಗಳಿದೆ ಇದರಲ್ಲಿ. ಆ 96 ಕ್ಲಬ್ಗಳಲ್ಲಿ ಒಂದೊಂದು ಕ್ಲಬ್ಬಲ್ಲಿ ಒಬ್ಬೊಬ್ಬರು ಅಧ್ಯಕ್ಷರು ಇರ್ತಾರೆ, ಒಬ್ಬರು ಕಾರ್ಯದರ್ಶಿಗಳಿರ್ತಾರೆ. ಒಂದು ಸಂಸ್ಥೆನಲ್ಲಿ 20-35, ಕೆಲವು ಸಂಸ್ಥೆನಲ್ಲಿ 150 ಜನ ಕೂಡ ಇದ್ದಾರೆ. ಸೊ ಇವರೆಲ್ಲ ಜವಾಬ್ದಾರಿ ತಗೊಂಡು ಕೆಲಸ ಮಾಡಿ ನಮ್ಮ ಸರ್ಕಾರದ ಜೊತೆ ನಾವು ನಿಂತ್ಕೋಬೇಕು ಅನ್ನೋ ಉದ್ದೇಶದಲ್ಲಿ ಈ ಕೆಲಸ ನಾವು ಸರ್ ನಿಮ್ಮ ಅಂದರೆ ಒಂದು 5,000 ಜನಕ್ಕೆ ನಾವು ಮಾಡೋಣ, ಈ ವರ್ಷದಲ್ಲಿ ಮಾಡೋಣ ಅಂತ ಅಂತೇಳಿ. ಈ ಸರಿ ಡಿಸ್ಟ್ರಿಕ್ಟ್ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಜಿಲ್ಲೆ 3192. ಸೊ ಈ ಆಸರೆ ಪ್ರಾಜೆಕ್ಟು ನಮ್ಮ ಒಂದು ಕನಸಿನ ಪ್ರಾಜೆಕ್ಟು. ಎಷ್ಟೋ ಜನ ಮಕ್ಕಳು ಮರಿ ಇಲ್ಲದೆ ಇರೋರಿಗೆ ನಾವೇ ಮಕ್ಕಳು ಅಂತೇಳಿ ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ, ನಿಮ್ಮ ಮಕ್ಕಳು ಅಂತೇಳಿ. ಬೇಗ ಅದು 10 ನಿಮಿಷಕ್ಕೆ 20 ನಿಮಿಷಕ್ಕೆ ಅವ್ರಿಗೆ ಆರೋಗ್ಯದ ಸೇವೆ, ಡಾಕ್ಟರ್ಸ್ ಇರ್ಬೋದು, ಆಂಬ್ಯುಲೆನ್ಸ್ ಇರ್ಬೋದು, ಆನ್ಲೈನ್ ಇರ್ಬೋದು, ಆಫ್ಲೈನ್ ಇರ್ಬೋದು, ಒಂದು ಮುಟ್ಟುವಂಥ ತಲುಪ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದರಿಂದ ಸುಮಾರು ಒಂದು ನಮ್ಮ ಜಿಲ್ಲೆಯಿಂದ ಒಂದು ಮಿನಿಮಮ್ ಒಂದು 5,000 ಜನಕ್ಕೆ ಫಲಾನುಭವಿ ತಲುಪಿಸ್ಬೇಕು ಅಂತೇಳಿ ನಾವು ಗುರಿ ಇಟ್ಕೊಂಡಿದ್ದೀವಿ. ಇದೆಲ್ಲ ನಮ್ಮ ಜಿಲ್ಲಾಪಾಲಕರು ಮತ್ತು ನಮ್ಮ ಇನ್ನು ಬ್ಯಾಕೆಂಡ್ ಟೀಮ್ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದೀವಿ. ಸರ್ಕಾರದಿಂದ ಮಂತ್ರಿಗಳು ಹೇಳಿದರು ಬಂದು ಎಲ್ಲ ಇದು ಮಾಡ್ತೀವಿ, ನಮ್ಗೇನು ಸಪೋರ್ಟ್ ಬೇಕೋ ಕೊಡ್ತೀವಿ ಅಂತ ಹೇಳಿದರು. ಅನಿರೀಕ್ಷಿತವಾಗಿ ಬಂದಿಲ್ಲ ಅವರು. ಇನ್ನು ಮುಂದಿನ ದಿನಗಳಲ್ಲಿ ಸರ್ಕಾರದಿಂದನೂ ಏನು ನಾವು ಸವಲತ್ತು ಪಡಿಬೇಕು ಅದೆಲ್ಲ ಒಂದು ಪ್ರಸ್ತಾವನೆ ಕೊಟ್ಟು ಪಡೆಯೋದ್ರಲ್ಲಿ ಯಶಸ್ವಿ ಆಗ್ತೀವಿ. And if you would like to connect with 10 people and let them know what exactly are you going to do with the Rotary, this particular channel, whichever you are going to create and explain it to you in the next slides, will, and whatever you are doing, it will go and project it to them what exactly Rotary is doing. Let's say about a blood bank, you are organizing a blood bank. Yesterday we had a blood bank.
Unfortunately, the publicity design, whatever we did, we could draw only 16. ಸಮಾಜದಲ್ಲಿ ಮಕ್ಕಳು ಓದೋದಕ್ಕೋ ಇಲ್ಲ ಕೆಲಸಕ್ಕೋ ಬೇರೆ ದೇಶದಲ್ಲಿರ್ಬೋದು ಅಥವಾ ಬೇರೆ ರಾಜ್ಯದಲ್ಲಿರ್ಬೋದು ಅಥವಾ ಬೇರೆ ಊರಲ್ಲಿ ಕೆಲಸಕ್ಕೆ ಹೋಗಿರ್ಬೋದು, ತಂದೆ ತಾಯಿಗೆ ಅವರ ಆ ಬೇರನ್ನ ಬಿಟ್ಟು ಬೇರೆ ಕಡೆ ಹೋಗೋದಕ್ಕೆ ಇಷ್ಟಪಡಲ್ಲ. ಸೊ ಅಂತ ತಂದೆ ತಾಯಿಗಳು, ವಯಸ್ಸಾದ ತಂದೆ ತಾಯಿಗಳು ಯಾರಿರ್ತಾರೆ, ಅವ್ರಿಗೆ ಎಮರ್ಜೆನ್ಸಿ ಹೆಲ್ತ್ ಕೇರ್ ಏನಾದರೂ ಬೇಕಾದಾಗ ಯಾರೂ ಅವ್ರ ಜೊತೆ ಇರೋದಿಲ್ಲ, ಮಕ್ಕಳು ಯಾರಿರೋದಿಲ್ಲ. ಸೊ ಅದಕ್ಕಾಗಿ ನಾವು ಮೊದಲನೇದಾಗಿ ಸಮುದಾಯ ಜೊತೆ ನಿಂತ್ಕೊಳ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಆಸರೆ ಕಾರ್ಯಕ್ರಮನ ಮಾಡಿದ್ದೀವಿ. ಆಸರೆ ಅಂದರೆ ನಮ್ಮ ನಿಮ್ಮ ಮಕ್ಕಳು ಅಂತ ಟ್ಯಾಗ್ಲೈನ್ ಕೊಟ್ಟಿದ್ದೀವಿ ಅದಕ್ಕೆ. ಯಾಕಂದರೆ ನಿಮ್ಮ ಮಕ್ಕಳು ಇಲ್ಲೇ ಇರೋವಂಥ ಹೊತ್ತಲ್ಲಿ ನಾನು ಉದ್ದೇಶಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಇದು ಮೊದಲನೇ ಉದ್ದೇಶ. ಇದ್ರ ಜೊತೆಗೆ ಸರ್ಕಾರದ ಬೇರೆ ಬೇರೆ ಕಾರ್ಯಕ್ರಮಗಳು ಏನೇ ಇರ್ಬೋದು, ಈಗ ಪೋಲಿಯೋದಲ್ಲಿ ತಮ್ಗೆ ಗೊತ್ತಿದೆ, ಪೋಲಿಯೋದಲ್ಲಿ ಇಡೀ ರಾಜ್ಯದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನನಗೆ ಭಾರಿ ಸಂತೋಷ ಆಯಿತು, ಡಾಕ್ಟರ್ ರಾಧಾಮೂರ್ತಿ ಅವರು ನೈಟಿಂಗೇಲ್ ಸಂಸ್ಥೆಯಿಂದ ಸಾಕಷ್ಟು 15-20 ವರ್ಷದಿಂದ ಅಂತ ನಮ್ಮ ರೋಟರಿ ಸಂಸ್ಥೆ D192 ಜಿಲ್ಲೆಯಲ್ಲಿ ಇವತ್ತು 4,000 ರೋಟೇರಿಯನ್ಸ್ ಇದ್ದಾರೆ. 4,000 ಜನ ನಮ್ಮ ಸಂಪರ್ಕಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮನೆಗಳಿಗೆ ಇದು ತಲುಪಬೇಕು ಅನ್ನೋದು ಉದ್ದೇಶ ನಮ್ಮದು. ಇವತ್ತು 4,000 ಜನ ಇರೋದು, ನಾಳೆ ದಿವಸ ಇನ್ನೊಂದು 3-5 ವರ್ಷದಲ್ಲಿ ನಮ್ಮ ರೋಟರಿ ಸಂಸ್ಥೆಗೆ ಅವರೆಲ್ಲ ಮೆಂಬರ್ ಆಗದೇ ಇರ್ಬೋದು, ಆದರೆ ರೋಟರಿ ಜೊತೆ ನಿಂತ್ಕೊಳ್ಳೋ ಅಂತ ಒಂದು 40-50 ಸಾವಿರ ಜನ ನಮ್ಮ ಜೊತೆ ನಿಂತ್ಕೊಳ್ಬೇಕು ಅಂತ ನಾವು ಎದುರು ನೋಡ್ತಾ ಇದ್ದೀವಿ. ಕೆಲಸ ಮಾಡ್ತಾ ಇರ್ಬೋದು ಅಥವಾ ಮನೆಯಲ್ಲಿ ಮುಂದೆ ನಮ್ಮ ಮನೆ ಕಸ ಗುಡಿಸೋವಂಥವ್ರಿಗೆ ಯಾರಾದ್ರೂ ಏನಾದರೂ ತೊಂದರೆ ಇತ್ತಂಥವ್ರಿಗೆ ನಾವು 100 ಜನ ಹೇಳಿದಾಗ ಯಾರಾದರೂ ಒಂದು 100 ರೂಪಾಯಿ 500 ರೂಪಾಯಿ ಕಾಂಟ್ರಿಬ್ಯೂಷನ್ ಖಂಡಿತ ನಾವು ತೆಗೆದುಕೊಂಡು ಆ ಒಂದು ಸಹಾಯಕ್ಕೆ ನಾವು ನಿಂತ್ಕೊಳ್ಳೋ ಉದ್ದೇಶ ಬರೀ ಹೆಲ್ತ್ ಎಮರ್ಜೆನ್ಸಿ ಅಂತಲೇ ಅಲ್ಲ, ಸಹಾಯಕ್ಕೆ ಸಮಾಜಕ್ಕೆ ಎಂಥ ಸಮಾಜದಲ್ಲಿ ಎಂತ ಕ್ಲಿಷ್ಟ ಪರಿಸ್ಥಿತಿ ಬಂದರೂ ಕೂಡ ಜೊತೆಗೆ ನಾವು ನಿಂತ್ಕೊಳ್ಳೋಣ ಅನ್ನೋ ಉದ್ದೇಶದಲ್ಲಿ, ನಮ್ಮ ಕೈಲಾದಷ್ಟು ಒಂದು ಅಳಿಲು ಸಹಾಯ ಮಾಡೋಣ ಅನ್ನೋ ಉದ್ದೇಶದಲ್ಲಿ ನಾವು ಈ ಕಾರ್ಯಕ್ರಮ ರೂಪಿಸಿ ಮಾಡ್ತಾ ಇದ್ದೀವಿ. ನಾನು ಕೇಳ್ತೀನಿ, ಈ ಒಂದು ಕಾರ್ಯಕ್ರಮನ ಆದಷ್ಟು ಮನೆ ಮನೆ ತಲುಪಿಸುವಂಥ ಕಾರ್ಯನ ಮಾಧ್ಯಮದವರು ಮಾಡಬೇಕು ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಪ್ರೆಸಿಡೆಂಟ್ ರೋಟೇರಿಯನ್ ಶ್ರೀನಿವಾಸುಲು ರೆಡ್ಡಿ, and also that in the today you will see a lot of the person today we're talking about lot on asare, that is for Rotarian Banda Srinivas.